नमस्कार वीडियो नोड़ा एला आत्मीय वीक्षक व्यार्थी बलग के हृदयपूर्वक धन्यवाद तुम्बा जन कमेंट्स सर फोटोशापल शार्टकट की यहाँ रीत उपयोगको मत शार्टकट की हे तक केस तुम्बा जन कदर इवत संपूर्ण रीत फोटोशापल शार्टकट की उपयोगको अवतो कल्ता दयुटे फस्ट यूट्यूब ना वीडियो नोड़ता वीडियो के सब्सक्राइब बटन का सब्सक्राइब बाजू बेल आइकन घंटी बरतद अदक बारे साकु ना प्रतियो वीडियो महित फोन मेले मत कंप्यूटर मेले नोटिफिकेशन बरता मन कुतु ना प्रतियो वीडियो नो कंप्यूटर शिक्षण संपूर्ण कलियब स्ने नोड़ी ये फोटोशापल शार्टकट की हे तक केस अलिकोड़ी वीडियो न समाधान मुंदक ओडसलारदे ऐन संपूर्ण नोडु नॉलेज बर्तद नाल्कु अक्षर तलेगे होगतव ओडिसकोत नोडिद्रे एनू गोत्तागोदिल्ल हेंगे जीवन ओडकोते इर्तद गोत्तागतद समाधानलिंत यावाग नावु संपूर्णवाद नॉलेज अन्नु एल्लदरोळगे पडीतीवो आवागलेने नावेन् माडबहुदु ओंदु परिपूर्णवाद ओंदु ज्ञानवन्नु कूड पडेयबहुदु गोत्तागतद हागागि नानु एनु माड्ता इद्दीनि इल्लिंद स्टार्ट ओळगे होगि नानु एनु ओपन माडबेकागिदे फोटोशॉप साफ्ट्वेर अन्नु ओपन माडबेकागिदे आल् प्रोग्राम ओळगे होगबेकु इल्लिंद नन्न कडे इरुवंत ओंदु फोटोशॉप साफ्ट्वेर अन्नु इल्लि निमगे संपूर्ण ओपन तक बंदी ओपन फैल तक फैल तक मुंचे शार्टकट की ऐनपा शार्टकट की अंतर इतार संपूर्ण क्लियरिफिकेशन शार्टकट की अंदर कीबोर्ड मुखातर यूज की ना करती शार्टकट की करती अंदर मौस बल्केद नाब कीबोर्ड डायरेक्ट आगे नाब शार्टकट की उपयोगदा शार्टकट की शार्टकट की साफ्टवेर नोडको शार्टकट की उपयोग शार्टकट की साकु नानदेब संपूर्ण शार्टकट की साफ्टवेर इंत सवि लक्षण साफ्टवेर शार्टकट की गोत गोतद हांगी यहा शार्टकट की हूकप अंद्रेन नो फैल मेनू अंतर एलोके फैल मेले क्ली नोड़ मुनगे बहुत शार्टकट की ना नोड़ता शार्टकट की बुक सर बरदिटको पेन तक मसी पेन तक खाली खाली हालां तक शार्टकट की संपूर्ण बरकोरी पेज तक ना मेले क्ली हाउदी मौस दिन इला सर ना मौस दिन ना उपयोग डायरेक्ट कीबोर्ड ओपन पेज तक अंदर कंट्रोल प्लस एन फ्रेश पेज ओपन आगद प्राक्टिकल आगे नोड़ हाउदी ना हेलो बेड़ेन नान कंट्रोल एन अंत फ्रेश नो कंट्रोल हिड़ू आम कीबोर्ड एन मेले फ्रेश पेज तक नन डल बॉक्स ओपन आगे बॉक्स मोदी हम ओपन फाइल न्यू मेले क्ली ना मोस ओपन नोड़ी शार्टकट मुखातर कीतिया ओपन सैज तक ओके मैक्सिमाइज़ चित्र ब्रश तक पेंटे सूम्न पेंटिंग अंदर शार्टकट की हम यूज इमेज रोटेशन कैनवास 90 डिग्री रोटेशन कण्णु मत्ते बाई ओके एर कण ब्रश सार्ड बाई मोबिड़ी शार्टकट अमेंगे गोतु ओके हम उपयोगको अंत ओके किमी मोती किमी मोती इला इशे इटको ओके ना मत इलेनती नान मेलगडे रीतिया बाई मू मत एर कण्ला नानेनमती इकोबिड़ती गोत इले रीतिया नानेन रेडी मे सोन अंदर यहा शार्टकट की हम उपयोग गोतल गोतु इन गोतम पेज तक ना किस ओपन अंद्रेनप अग नोड़ी इवत के मत मरदी
ಸಂಸ್ಥೆಯನ್ನು ಓಪನ್ ಮಾಡಿ ಕೆಲಸಗಳನ್ನ ಮಾಡಬೇಕಾಗಿರುತ್ತೆ, ಅಥವಾ ನಾವು ಬೇರೆ ಫೋಟೋಸ್ಗಳನ್ನ ಓಪನ್ ಮಾಡಬೇಕಾಗಿರುತ್ತೆ, ಅಥವಾ ಯಾವ್ದಾದ್ರು ಒಂದು ಫೈಲ್ ಗಳನ್ನ ಓಪನ್ ಮಾಡಬೇಕಾಗಿರುತ್ತೆ ಅಂದ್ರೆ ನೀವು ಕಂಟ್ರೋಲ್ ಪ್ಲಸ್ ಓ ಅನ್ನ ಫ್ರೆಶ್ ಮಾಡಬಹುದು. ಯಾಕಂದ್ರೆ ಇಲ್ಲಿ ಹೋಗಲಾರ್ದೇನೆ, ಯಾಕಂದ್ರೆ ನೀವು ಎಲ್ಲೇ ಒಂದ್ ಕಡೆ ಕೆಲಸ ಮಾಡ್ತೀರಿ, ನಿಮ್ಮ ಸ್ನೇಹಿತರು ಕೂಡ ನಿಮ್ಮ ಆಜು ಬಾಜು ಕೂತಿರ್ತಾರ, ಕೂತು ನೋಡ್ತಿರ್ತಾರ, ಅವರು ನೀವ್ ಏನೇನ್ ಕೆಲಸ ಮಾಡಾತಿರಿ, ಯಾವ ಮೆನು ಒಳಗೆ ಹೋಗಿ ಯಾವ ಶಾರ್ಟ್ಕಟ್ ಅನ್ನ ಬಳಸ್ತೀರಿ, ಮತ್ತೆ ಹೆಂಗೆಂಗ್ ಮಾಡ್ತಿರೋ ಅವ್ರು ಒಂದಿನ ಕೂತಿ ನೋಡಿದ್ರ ಮರ್ದಿನ ನಿಮ್ಮ ಹಣಿ ಕಿಸಿ ಹಾಕಿ ನೋಡ್ಲಾಕ್ ಬರುದಿಲ್ಲ ಅವರು. ಯಾಕಂದ್ರೆ ಸಂಪೂರ್ಣವಾಗಿ ನೋಡ್ಕೊಂಡು ಹೋಗಿರ್ತಾರ, ಅವ್ರ ಮನೆ ಒಳಗೆ ಹೋಗಿ ಅವರು ಪ್ರಾಕ್ಟೀಸ್ ಮಾಡಿ ಕೆಲಸ ಮಾಡ್ಕೊಂಡ್ಬಿಡ್ತಾರ, ನೆಕ್ಸ್ಟ್ ಡೇ ನಿಮ್ಮಲ್ಲಿ ಬರೋದಿಲ್ಲ. ಹಾಗಾಗಿ ಸ್ಟುಡಿಯೋದೊಳಗಡೆ ಅತಿ ಹೆಚ್ಚಾಗಿ ಬಳಕೆ ಮಾಡುವಂತ ಏನಪ್ಪಾ ಅಂದ್ರೆ ಶಾರ್ಟ್ಕಟ್ ಕೀಗಳನ್ನು ಉಪಯೋಗಿಸ್ಕೊಂಡು ಏನ್ ಮಾಡ್ತಾರೆ ಅವರು ನಮ್ಗೆ ಕೆಲಸ ಮಾಡಿ ಕೊಡ್ತಿರ್ತಾರೆ. ಹಾಗಾದ್ರೆ ಓಪನ್ ಕಂಟ್ರೋಲ್ ಪ್ಲಸ್ ಓ ಅಂತ ಫ್ರೆಶ್ ಮಾಡ್ಕೊಳ್ಳಿ, ಓಪನ್ ಆಗ್ಬಿಡ್ತದೆ ಇದೇ ಪೇಜ್ ಅನ್ನ. ಓಪನ್ ಅಂತ ಬಂತಿಲ್ಲ ಇಲ್ಲಿ ಮೇಲ್ಗಡೆ, ಇದೇ ಪೇಜ್ ಅನ್ನ ನೀವ್ ಏನ್ ಮಾಡಬಹುದು ಫೈಲ್ ಒಳಗೆ ಹೋಗಿ ಓಪನ್ ಅಂದಾಗ ಕೂಡ ಇದೇ ಪೇಜ್ ಬರ್ತದೆ. ತಿಳಿಯಕಂತ ಹೇಳೋದ ಎರಡೆರಡು ಸಾರಿ ರಿಪ್ಲೈ ಮಾಡಪ್ಲೇನ್ ಇಲ್ಲ, ಗೊತ್ತಾಗ್ತಿದ್ದಿಲ್ಲ ರೀ. ಓಕೆ, ಇದನ್ನ ನಾವು ಓಪನ್ ಅಂತ ಮಾಡ್ಕೋತೀವಿ. ನೆಕ್ಸ್ಟ್ ಅದ್ರ ಕೆಳಗಡೆ ಇನ್ನೊಂದ್ ಏನ್ ಬರುತ್ತೆ, ಬ್ರೌಸರ್ ಅಂದ್ರೆ ನಾವು ಅದೇ ಸೇಮ್ ಓಪನ್ ಏನ್ ಮಾಡ್ತೀವಿ ಅದೇ ರೀತಿಯಾಗಿ ನಾವು ಸಾಫ್ಟ್ವೇರ್ ಒಳಗಡೆ ಇರುವಂತದನ್ನ ಹುಡುಕೊಳ್ಳಿಕ್ಕೆ ನಾವು ಅದನ್ನು ಯೂಸ್ ಮಾಡಬಹುದು. ಓಪನ್ ಆಸ್ ಅಂದ್ರೆ ಏನ್ ಮಾಡಬಹುದು, ಇವಾಗ ಮಾಡಿರುವಂತ ಕೆಲಸಗಳನ್ನು ಕೂಡ ನಾವೇನ್ ಮಾಡಬಹುದು, ಇದರ ಜೊತೆಗೆ ಇನ್ನೊಂದು ಫೈಲ್ ಕೂಡ ನಾವೇನ್ ಮಾಡಬಹುದು ಇಲ್ಲಿ ಓಪನ್ ನ ಮಾಡ್ಕೊಂಡ್ಬಿಡಬಹುದು. ನೋಡಿ ನಾನು ಓಪನ್ ಮಾಡ್ತೀನಿ, ಇದೇ ರೀತಿಯಾಗಿ ನನಗೆ ಏನಾಗುತ್ತೆ ಓಪನ್ ಆಗ್ಲಿಲ್ವಾ, ಇನ್ನೊಂದು ಓಪನ್ ಮಾಡ್ತೀನಿ ಫೈಲ್. ಇಲ್ಲಿಂದ ಏನ್ ಮಾಡ್ಬೇಕು, ಓಪನ್ ಆಸ್ ಒಳಗೆ ಹೋಗಿ ಯಾವ್ದಾದ್ರು ಪೇಜ್ ಗಳನ್ನು ಕೂಡ ನೀವೇನ್ ಮಾಡಬಹುದು ಇಲ್ಲಿಂದ ಓಪನ್ ಮಾಡ್ಕೋಬಹುದು. ಓಕೆ, ಹೋಗ್ಲಿ ಬಿಡಿ, ಅದನ್ನು ಓಪನ್ ಆಗ್ತಾ ಇಲ್ಲ, ಬೇರೆದನ್ನ ನೋಡ್ಕೊಳ್ಳೋಣ. ಸೇಮ್ ಅದನ್ನು ಕೂಡ ಇದೇ ರೀತಿಯಾಗಿ ಓಪನ್ ಆಗುತ್ತೆ. ಓಕೆ, ಓಪನ್ ರೀಸೆಂಟ್ ಅಂದ್ರೆ ಕೂಡ ನಾವೇನ್ ಮಾಡಬಹುದು, ಇವಾಗ್ಲೇ ಅಥವಾ ನಿನ್ನೆ ಕೆಲಸಗಳು ಮಾಡಿರುವಂತ ಏನ್ ನೀವು ರೀಸೆಂಟ್ಲಿ ಏನ್ ಕೆಲಸ ಮಾಡಿ ಕಂಪ್ಯೂಟರ್ ಬಂದ್ ಮಾಡಿರ್ತೀರಲ್ಲ ಅವೆಲ್ಲಾನು ಕೂಡ ಇಲ್ಲಿ ಬಂದಿರ್ತಾವ. ಗೊತ್ತಾಗ್ತದೆ ನೀವು ಎಲ್ಲಿ ಸೇವ್ ಮಾಡಿರಿ, ಯಾವ ಫೈಲ್ ಎಲ್ಲಿ ಸೇವ್ ಆಗ್ಯದ ಅನ್ನೋದು ಗೊತ್ತಾಗ್ತಿಲ್ಲ ಅಂದ್ರೆ, ನೀವು ಸಪೋಸ್ ನಿನ್ನೆ ಕೆಲಸ ಮಾಡಿರುವಂತದನ್ನ ಒಂದ್ ಕಡೆ ಸೇವ್ ಮಾಡಿರ್ತೀರಿ, ನಿಮಗೆ ನೆನಪಿರಲ್ಲ ಎಲ್ಲಿ ಸೇವ್ ಮಾಡಿರಿ ಅಂತ, ಅದನ್ನು ಹುಡುಕ್ಬೇಕಾಗಿತ್ತು ಅಂದ್ರೆ ಫೈಲ್ ಒಳಗೆ ಹೋಗಿ ರೀಸೆಂಟ್ ಮೇಲೆ ಕ್ಲಿಕ್ ಮಾಡ್ಕೊಂಡು ಇವುಗಳನ್ನ ನೀವೇನ್ ಮಾಡಬಹುದು, ಈಸಿಯಾಗಿ ಹುಡ್ಕೊಂಡ್ಬಿಡಬಹುದು. ಗೊತ್ತಾಗ್ತದೆ, ನಾನು ಇದರ ಮೇಲೆ ಕ್ಲಿಕ್ ಮಾಡ್ತೀನಿ. ನೋಡಿ, ನಾನು ಆಗ್ಲೇ ಇದನ್ನು ಓಪನ್ ಮಾಡ್ಕೊಂಡಿದ್ದೆ, ಇವಾಗ ಇದನ್ನು ಕೂಡ ಓಪನ್ ಆಗಕತ್ತದ. ತಿಳಿಯಕತ್ತದೆ, ಈ ರೀತಿಯಾಗಿ ನಾವು ಓಪನ್ ಮಾಡ್ಕೋಬಹುದು. ನೆಕ್ಸ್ಟ್ ಅದರಲ್ಲಿ ಇರುವಂತ ಸೇವ್ ಮಾಡ್ಲಿಕ್ಕೆ ಕಂಟ್ರೋಲ್ ಪ್ಲಸ್ ಎಸ್ ಅಂತ ಯೂಸ್ ಮಾಡ್ತೀವಿ. ಇಲ್ಲೇ ಕೊಟ್ಟಿರ್ತಾರೆ ಶಾರ್ಟ್ಕಟ್ ಕೀ, ನೀವು ಇಲ್ಲಿ ಫೈಲ್ ಒಳಗೆ ಹೋಗಿ ಸೇವ್ ಮಾಡೋದು ಬೇಕಾಗಿಲ್ಲ, ಇಲ್ಲೇ ಕೆಲಸಗಳನ್ನ ಮಾಡ್ಕೊಂಡು ನೀವು ಏನ್ ಮಾಡಬಹುದು ಫೈಲ್ ಒಳಗೆ ಅಥವಾ ಇಲ್ಲೇ ಕೆಲಸಗಳನ್ನ ಮಾಡ್ಕೊಂಡು ಕೀಬೋರ್ಡ್ ಒಳಗೆ ಡೈರೆಕ್ಟ್ ಆಗಿ ಕಂಟ್ರೋಲ್ ಪ್ಲಸ್ ಎಸ್ ಒತ್ತಿದ್ರೆ ಸಾಕು, ಪ್ಲಸ್ ಅಂತ ಹಿಡಿಯೋದು ಬೇಡ, ಜಸ್ಟ್ ಕಂಟ್ರೋಲ್ ಹಿಡಿದು ಎಸ್ ಒತ್ತಿದ್ರೆ ಏನಾಗ್ತದೆ ನೋಡಿ, ನಾನು ಕಂಟ್ರೋಲ್ ಎಸ್ ಒತ್ತೀನಿ, ಸೇವ್ ಅನ್ನೋ ಮೆನು ಇದೇ ರೀತಿಯಾಗಿ ಓಪನ್ ಆಗುತ್ತೆ. ಸೇವ್ ಆಸ್ ಅನ್ನೋದು ಬರ್ತಾ ಇದೆಯಲ್ಲ ರೀ, ಈಗೇನ್ ಮಾಡಬಹುದು ಸಪೋಸ್ ಇಲ್ಲಿನೂ ಹೋಗಿನೂ ಕೂಡ ನಾವು ಮಾಡಿದಾಗ ಏನಾಗುತ್ತೆ, ಸೇಮ್ ಟು ಸೇಮ್ ಬರುತ್ತೆ. ಅದೇ ರೀತಿಯಾಗಿ ನಮ್ಗೆ ನಮ್ಗೆ ಕೆಲಸ ಮಾಡ್ಲಿಕ್ಕೆ ಉಪಯೋಗ ಮಾಡಬಹುದು. ಗೊತ್ತಾಗತ್ತೆ, ಇವೆಲ್ಲಾ ಶಾರ್ಟ್ಕಟ್ ಕೀಗಳನ್ನ ನೀವೇನ್ ಮಾಡಬೇಕು, ಬರ್ದಿಟ್ಕೊಂಡು ಒಂದೊಂದ್ ಸಾರಿ ಇವುಗಳನ್ನ ಪ್ರಾಕ್ಟೀಸ್ ಮಾಡಿ ನೋಡ್ಬೇಕು. ಗೊತ್ತಾಗತ್ತಾ, ಇದು ಓಪನ್ ಆಗತ್ತೋ ಇಲ್ಲೋ ನೋಡ್ಬೇಕು. ನೆಕ್ಸ್ಟ್ ಎಡಿಟ್ ಒಳಗೆ ಅಂಡು ಮಾಡ್ಲಿಕ್ಕೆ ಕಂಟ್ರೋಲ್ ಜೆಡ್, ಇದು ಅಂದ್ರೆ ಗೊತ್ತೇ ಅದ. ನೆಕ್ಸ್ಟ್ ಸ್ಟೆಪ್ ಬ್ಯಾಕ್ ಬೇಡ, ಅಂದ್ರೆ ನಾವು ಮಾಡಿರೋದನ್ನ ತೆಗಿಲಿಕ್ಕೆ ಏನ್ ಮಾಡ್ತೀವಿ, ಕಂಟ್ರೋಲ್ ಜೆಡ್ ಮಾಡ್ತೀವಿ. ತೆಗ್ದಿರುವುದನ್ನ ವಾಪಸ್ ಮತ್ತೆ ಪಡೀಲಿಕ್ಕೆ ಏನ್ ಮಾಡ್ತೀವಿ, ಕಂಟ್ರೋಲ್ ಶಿಫ್ಟ್ ಜೆಡ್ ಅನ್ನ ಯೂಸ್ ಮಾಡ್ಕೋತೀವಿ, ಕಂಟ್ರೋಲ್ ಅಟ್ ಜೆಡ್ ಮಾಡಬಹುದು. ಇವು ಮೂರುಗಳನ್ನ ಯೂಸ್ ಮಾಡಬಹುದು. ಈಗ ನೋಡಿ, ನಾನು ಸಪೋಸ್ ಈ ರೀತಿಯಾಗಿ ಒಂದು ಡಾಟ್ಸ್ ಗಳನ್ನ ಕೊಟ್ಕೊಂಡ್ಬಿಡ್ತೀನಿ, ಸ್ವಲ್ಪ ದೊಡ್ಡ ದೊಡ್ಡನೆ ಮಾಡ್ತೀನಿ. ಓಕೆ, ಇಲ್ಲೊಂದು ಕೊಟ್ಟೆ, ಇಲ್ಲೊಂದು ಕೊಟ್ಟೆ, ಇಲ್ಲೊಂದು ಕೊಟ್ಟೆ, ಇಲ್ಲೊಂದು ಕೊಟ್ಟಿದ್ದೀನಿ, ಮತ್ತೆ ಈ ರೀತಿಯಾಗಿ ಏನೋ ಒಂದು ಮಾಡಿದ್ದೀನಿ. ಓಕೆ, ಈಗ ಇದನ್ನ ತೆಗಿಬೇಕು, ವಾಪಸ್ ತೆಗಿಬೇಕಾಗಿದೆ ಅಂದ್ರೆ ನೀವೇನ್ ಮಾಡಬಹುದು, ಇಲ್ಲಿಂದ ಎಡಿಟ್ ಒಳಗೆ ಹೋಗಿ ಸ್ಟೆಪ್ ಬ್ಯಾಕ್ವರ್ಡ್ ನೋಡಿ, ಒಂದು ಹೋಯ್ತು, ಮತ್ತೆ ಎಡಿಟ್ ಒಳಗೆ ಹೋಗಿ ಸ್ಟೆಪ್ ಬ್ಯಾಕ್ವರ್ಡ್ ಏನದಪ್ಪ ಅದಕ್ಕೆ ಅಲ್ಟ್ ಕಂಟ್ರೋಲ್ ಜೆಡ್. ಓಕೆ, ಇಲ್ಲೇನಿದೆ ಅಂಡು ಅಂತ ವಾಪಸ್ ಬಂದ್ರೆ ಅದು ವಾಪಸ್ ಬಂದ್ಬಿಡ್ತದೆ. ಮತ್ತೆ ನಾವೇನ್ ಮಾಡಬಹುದು, ಸ್ಟೆಪ್ ಬ್ಯಾಕ್ವರ್ಡ್ ಕಂಟ್ರೋಲ್ ಅಲ್ಟ್ ಜೆಡ್ ಮಾಡಿದಾಗ ಎಲ್ಲ ಹೋಗ್ಬಿಡತ್ತೆ. ಮತ್ತೆ ಎಡಿಟ್ ಒಳಗೆ ಹೋಗಿ ಸ್ಟೆಪ್ ಬ್ಯಾಕ್ವರ್ಡ್ ನೋಡಿ, ಹೋಗಿ ಮತ್ತೆ ಎಡಿಟ್ ಸ್ಟೆಪ್ ಬ್ಯಾಕ್ವರ್ಡ್ ಅಲ್ಟ್ ಕಂಟ್ರೋಲ್ ಜೆಡ್. ನೀವು ಕೀಬೋರ್ಡ್ ಒಳಗೆ ಡೈರೆಕ್ಟ್ ಅಲ್ಟ್ ಕಂಟ್ರೋಲ್ ಹಿಡಿದು ನೀವು ಏನ್ ಮಾಡಬಹುದು, ಜೆಡ್ ಅನ್ನು ಫ್ರೆಶ್ ಮಾಡಿದ್ರೆ ನಾವು ಫೋಟೋಶಾಪ್ ಅಲ್ಲಿ ಮಾಡಿರುವಂತ ಎಲ್ಲವನ್ನು ಕೂಡ ನಾವು ತೆಗೆದ ಬಿಡಬಹುದು. ಮತ್ತೆ ತೆಗೆದಿರುವಂತದನ್ನ ವಾಪಸ್ ಪಡಿಬೇಕಾಗಿತ್ತು ಅಂದ್ರೆ ಎಡಿಟ್ ಒಳಗೆ ಹೋಗಿ ಸ್ಟೆಪ್ ಫಾರ್ವರ್ಡ್ ಅಂತ ಬರುತ್ತೆ, ಶಿಫ್ಟ್ ಕಂಟ್ರೋಲ್ ಜೆಡ್. ಗೊತ್ತಾಗ್ತದೆ, ಶಿಫ್ಟ್ ಕಂಟ್ರೋಲ್ ಜೆಡ್ ಒತ್ತಿರಿ ಕೀಬೋರ್ಡ್ ಒಳಗೆ. ನಾನು ಶಿಫ್ಟ್ ಕಂಟ್ರೋಲ್ ಒತ್ತಿ ಹಿಡಿದು ಜೆಡ್ ಅನ್ನು ಫ್ರೆಶ್ ಮಾಡಿ ಬಿಡ್ತಾ ಇದ್ದೀನಿ ನೋಡಿ, ಎಲ್ಲಾನು ಕೂಡ ವಾಪಸ್ ಬರ್ತಾ ಇದೆ. ಈ ರೀತಿಯಾಗಿ ನಾವೇನ್ ಮಾಡಬಹುದು, ಶಾರ್ಟ್ಕಟ್ ಕೀಗಳನ್ನ ಉಪಯೋಗಿಸ್ಕೋಬೇಕಾಗ್ತದ. ತಿಳಿಯಕತ್ತದ, ಕಾಪಿ ಮಾಡೋದಂತ್ರ ಕೂಡ ನಿಮ್ಗೆ ಗೊತ್ತೇ ಅದೇ, ಯಾಕಂದ್ರೆ ಬೇಸಿಕ್ ಒಳಗೆ ಕಲ್ತಿರ್ತೀರಿ. ಕಾಪಿ ಅಂದ್ರೆ ಏನು, ಕಂಟ್ರೋಲ್ ಅಂದ ಮತ್ತೆ ಪೇಸ್ಟ್ ಅಂದ್ರೆ ಏನು, ಇವೆಲ್ಲಾನು ಕೂಡ ನಿಮ್ಗೆ ಆಲ್ರೆಡಿ ಗೊತ್ತಿರ್ತಾವ. ಬಟ್ ಇವು ಶಾರ್ಟ್ಕಟ್ ಕೀಗಳನ್ನ ಎಲ್ಲಾ ಸಾಫ್ಟ್ವೇರ್ ಒಳಗೂ ಸೇಮ್ ಇರ್ತದ ನೋಡಿ. ಕಾಪಿ ಮಾಡ್ಲಿಕ್ಕೆ ನಾವೇನ್ ಮಾಡ್ತೀವಿ, ಮೈಕ್ರೋಸಾಫ್ಟ್ ವರ್ಡ್ ಒಳಗೂ ಕಂಟ್ರೋಲ್ ಸೀನ್ ಅಂತ ಹೇಳ್ತೀವಿ, ಫೋಟೋಶಾಪ್ ಒಳಗೂ ನಾವು ಕಂಟ್ರೋಲ್ ಸಿ ಅಂತ ಹೇಳ್ಕೊಂಡೆ ಕಾಪಿ ಪೇಸ್ಟ್ ಗಳನ್ನ ಮಾಡ್ಬೇಕಾಗತ್ತೆ. ಈ ರೀತಿಯಾಗಿ ಎಲ್ಲಾದ್ರ ಒಳಗೂ ಕೂಡ ಏನಿರುತ್ತೆ, ನಮ್ಗೆ ಶಾರ್ಟ್ಕಟ್ ಕೀಗಳನ್ನ ನಾವು ನೋಡಿರ್ತೀವಿ. ಇವು ಶಾರ್ಟ್ಕಟ್ ಕೀಗಳನ್ನ ನೀವೇನ್ ಮಾಡ್ಬೇಕು,
ನಿಮ್ಮ ಒಂದು ನೋಟ್ಬುಕ್ ಒಳಗ ಪೆನ್ನ ಒಂದು ಖಾಲಿ ಹಳಿ ತಗೊಂಡು ಸಂಪೂರ್ಣವಾಗಿ ಬರೆದಿಟ್ಕೊಂಡು ಏನ್ ಮಾಡ್ಬೇಕು, ಕೆಲಸ ಮಾಡೋ ಟೈಮಿಗೆ ನೀವೇನ್ ಮಾಡಬಹುದು, ಅವು ಶಾರ್ಟ್ ಕಟ್ ಕೀಗಳನ್ನ ತಗೊಂಡು ಏನ್ ಮಾಡ್ಬೇಕಾಗತ್ತೆ, ಇವುಗಳನ್ನ ಉಪಯೋಗಿಸ್ಕೋಬೇಕಾಗತ್ತೆ. ನೋಡಿ, ನಾವು ಇನ್ವರ್ಟ್ ಕೂಡ ಮಾಡ್ತಾ ಇದೀವಿ, ಈ ಪೇಜ್ ಇನ್ವರ್ಟ್ ಆಗ್ಬಿಡ್ತು. ಹೌದಿಲ್ಲ ರೀ, ನೋಡಿ ಇನ್ವರ್ಟ್ ಆಯ್ತು, ಮತ್ತೆ ವಾಪಸ್ ಹೋಗ್ಬೇಕು ಸರ್ ಅಂದ್ರೆ ಕಂಟ್ರೋಲ್ ಜೆಡ್ ಮಾಡಿ ವಾಪಸ್ ಬಂದ್ಬಿಡತ್ತೆ. ಇವೆಲ್ಲಾ ಶಾರ್ಟ್ ಕಟ್ ಎಲ್ಲಾ ಶಾರ್ಟ್ ಕಟ್ ಕೀಗಳು ನಿಮ್ಗೆ ಫೋಟೋಶಾಪ್ ಒಳಗಡೆ ಕೊಟ್ಟಿರ್ತಾರೆ, ಅವುಗಳನ್ನ ಒಂದ್ಸಾರಿ ನೋಟ್ ಮಾಡ್ಕೊಂಡು ಏನ್ ಮಾಡ್ಬೇಕ್ರಿ, ಸಂಪೂರ್ಣವಾಗಿ ಬರ್ದಿಟ್ಕೊಂಡು ನೀವು ಏನ್ ಮಾಡ್ಬೇಕು, ಪ್ರಾಕ್ಟೀಸ್ ಮಾಡ್ಕೊಂಡು ನೋಡ್ಬೇಕಾಗ್ತದ. ಅವಾಗ್ಲೇನೆ ಗೊತ್ತಾಗ್ತದೆ, ಒಂದೆರಡು ಸಾರಿ ಮಾಡಿದ್ರೆ ಗೊತ್ತಾಗಲ್ಲ, ಪ್ರಾಕ್ಟೀಸ್ ಆಗ್ಬೇಕು, ಗೊತ್ತಾಗ್ತದ. ಅವಾಗ್ಲೇನೆ ಎಲ್ಲಾ ಶಾರ್ಟ್ ಕಟ್ ಕೀಗಳು ಹೆಂಗ ಉಪಯೋಗಿಸ್ತಾರೋ ಅನ್ನೋ ನಮಗೆ ಸಂಪೂರ್ಣವಾಗಿ ಗೊತ್ತಾಗ್ಬಿಡತ್ತೆ. ಒಂದೇ ದಿನದ ಒಳಗಿನ ಎಲ್ಲಾ ಶಾರ್ಟ್ ಕಟ್ ಕೀ ಕಲ್ತ್ ಬಿಡ್ತೀನಪ್ಪ ಅಂದ್ರೆ ಆಗಲ್ಲ, ಸ್ವಚ್ಛ ಹೇಳಾಗತ್ತೀರ. ಅಂದ್ರೆ ಒಂದು ತಿಂಗಳ ಎರಡು ತಿಂಗಳ ನೀವು ಪ್ರಾಕ್ಟೀಸ್ ಹೆಂಗ್ ಮಾಡ್ತೀರಿ, ಅದೇ ರೀತಿಯಾಗಿ ನಿಮ್ಮ ಕೀನು ನಿಮ್ಮ ಕೈಗಳು ಕೂಡ ಏನಾಗ್ತಾವ, ಅವು ಶಾರ್ಟ್ ಕಟ್ ಕೀಗಳಿಗೆ ಕಂಡು ಹಿಡಿದು ಬಿಡ್ತಾವ. ಈಗ ನೋಡ್ರಿ, ಸಪೋಸ್ ನೀವು ಯಾರಿಗಾದ್ರೂ ಮೊದಲು ಮೆಸೇಜ್ ಮಾಡ್ತಿದ್ರಿ ವಾಟ್ಸ್ಆಪ್ ಒಳಗೆ, ಫಸ್ಟ್ ಗೆ ಮೆಸೇಜ್ ಮಾಡಿದಾಗ ಹಾಯ್ ಅಂತ ಬರಿಬೇಕಾಗಿತ್ತು ಅಂದ್ರೆ ಎಚ್ ಹುಡುಕಿ ಆಯ್ ಹುಡುಕಿ ಸೆಂಡ್ ಅಂತ ಕಳಿಸ್ತಿದ್ದೆವು, ಹುಡುಕ್ಬೇಕಾಗಿತ್ತು. ಈಗ ಹಂಗಲ್ಲ, ನಿದ್ದೆಗೆ ಮಕ್ಕೊಂಡಿದ್ರು ಕೂಡ ಹಲೋ ಹಾಯ್ ಗುಡ್ ಮಾರ್ನಿಂಗ್ ಕಳಿಸ್ ಅಂದ್ರೆ ಏನ್ ಮಾಡ್ತೀವಿ, ಕಣ್ಣು ಮುಚ್ಚಿ ಟೈಪ್ ಮಾಡಿ ಕಳಿಸ್ಬಿಡ್ತೀವಿ. ಬಿಕಾಸ್ ಅಲ್ಲಿ ಏನಾಗಿದೆ, ವರ್ಷಾನುಗಟ್ಟಲೆ ನಾವು ಒಬ್ಬರಿಗೆ SMS ಗಳನ್ನ ಮಾಡಿ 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 ಏನಾಗ್ಯದ, ನಮ್ಮ ಬೆರಳುಗಳಿಗೆ ನಮ್ಮ ಮೊಬೈಲ್ ಅಲ್ಲಿ ಇರುವಂತ ಅಂಕಿಗಳು, ಮತ್ತೆ ಎಲ್ಲಿ ಯಾವ ಅಂಕಿ ಒಳಗಡೆ ಯಾವ ಬಟನ್ ಒಳಗ ಯಾವ ಅಕ್ಷರ ಇದೆ ಅನ್ನೋದು ಸಂಪೂರ್ಣವಾಗಿ ಗೊತ್ತಾಗ್ಬಿಟ್ಟಿದೆ ನಮ್ಮ ಬೆರಳುಗಳಿಗೆ. ಹಾಗಾಗಿ ಅದಕ್ಕೋಸ್ಕರ ನಾವು ಹೇಳಲಾರ್ದೇನೆ ನಮ್ಮ ಬೆರಳುಗಳು ಏನಾಗ್ತಾವ, ಹಾಯ್ ಅಂತ ಬರಿಬೇಕಾಗಿತ್ತು ಅಂದ್ರೆ ಆಟೋಮೆಟಿಕ್ ಅಲ್ಲೇ ಹೋಗ್ಬಿಟ್ಟು ಟೈಪ್ ಮಾಡಿಬಿಡ್ತಾವ. ನೀವು ಹೇಳೋದೇ ಬೇಡ, ಅವೇ ಆಟೋಮೆಟಿಕ್ ಹೋಗ್ಬಿಡ್ತಾವ. ಅಂದ್ರೆ ಅವೇನಾಗ್ಯಾವ, ಪ್ರಾಕ್ಟೀಸ್ ಆಗಿ ಅವಕ್ಕೆ ಕಲ್ತು ಬಿಟ್ಟವು, ಗೊತ್ತಾಗ್ತದ. ಹಂಗೇನೆ ನೀವು ಕಂಪ್ಯೂಟರ್ ಒಳಗಡೆ ಏನಾದ್ರೂ ಒಂದು ಅಚೀವ್ಮೆಂಟ್ ಮಾಡಬೇಕಾಗಿತ್ತು, ಯಾವ್ದಾದ್ರು ಒಂದು ಟೈಪಿಂಗ್ ಅನ್ನ ಫಾಸ್ಟ್ ಮಾಡಬೇಕಾಗಿತ್ತು, ನಾವು ಶಾರ್ಟ್ ಕಟ್ ಗಳನ್ನ ಬಹಳ ಅತ್ಯಂತ ವೇಗವಾಗಿ ಉಪಯೋಗಿಸ್ಕೋಬೇಕಾಗಿತ್ತು ಅಂದ್ರೆ ಪ್ರಾಕ್ಟೀಸ್ ಇಸ್ ವೆರಿ ಇಂಪಾರ್ಟೆಂಟ್, ಗೊತ್ತಾಗ್ತದ. ಈ ಕಂಪ್ಯೂಟರ್ ಅನ್ನೋ ಫೀಲ್ಡ್ ಒಳಗ ಯಾವಾಗ ನಿಮ್ಗೆ ಪ್ರಾಕ್ಟೀಸ್ ಮಾಡ್ಲಿಕ್ಕೆ ಬರುವುದಿಲ್ಲೋ, ನಾವು ಪ್ರಾಕ್ಟೀಸ್ ಮಾಡಲಾರ್ದೇನೆ ನಾವು ದೊಡ್ಡ ಗುಡ್ಡಾನೆ ಕಟ್ ಬಿಡ್ತೀವಿ ಅಂದ್ರೆ ಆಗುದಿಲ್ಲ, ಗೊತ್ತಾಗ್ತದ. ಪ್ರಾಕ್ಟೀಸ್ ಮಾಡ್ಕೋಬೇಕು. ಎಷ್ಟು ಹಾರ್ಡ್ ಪ್ರಾಕ್ಟೀಸ್ ಮಾಡ್ತಿರೋ, ಎಲ್ಲರಿಗೂ ಒಂದು ಕ್ವಶನ್ ಅದ ನಾನು ಹೇಳ್ತೀನಿ, ಎಲ್ಲರೂ ಟೈಪಿಂಗ್ ಫಾಸ್ಟ್ ಮಾಡ್ಬೇಕ್ರಿ ಸರ್, ನಾನು ಇಂಗ್ಲಿಷ್ ಟೈಪಿಂಗ್ ಫಾಸ್ಟ್ ಮಾಡ್ಬೇಕು, ನಾನು ಕೋರ್ಟ್ ಒಳಗೆ ಕೆಲಸ ಮಾಡ್ಬೇಕು, ನಾನು ಸ್ಟಿನೋಗ್ರಾಫರ್ ಆಗಿ ಕೆಲಸ ಮಾಡ್ಬೇಕು, ಬಟ್ ಕನ್ನಡದ ಒಳಗೆ ಇಂಗ್ಲಿಷ್ ಒಳಗೆ ಬಹಳ ಟೈಪ್ ಫಾಸ್ಟ್ ಮಾಡ್ಬೇಕಾಗಿತ್ತು ಅಂದ್ರೆ ಒಂದು ಕೆಲಸ ಮಾಡ್ರಿ, ಒಂದು ಕಂಪ್ಯೂಟರ್ ಅಥವಾ ಒಂದು ಲ್ಯಾಪ್ಟಾಪ್ ತಗೊಂಡು ಒಂದು ರೂಮ್ ಒಳಗೆ ಕುತ್ಕೊಂಡು ಪ್ರತಿದಿನ 2 ಗಂಟೆ, ಗೊತ್ತಾಗ್ತದ, ಪ್ರತಿದಿನ 2 ರಿಂದ 3 ಗಂಟೆಗಳ ಕಾಲ ಬರೇ ಟೈಪಿಂಗ್ ಮಾಡೋದು ಕಂಪ್ಯೂಟರ್ ಒಳಗೆ. ಏನು ಬೇಕಾದ ಏನ್ ಬೇಕಾದ್ರೂ ಕೂಡ ಟೈಪ್ ಮಾಡ್ಕೋರಿ, ನೀವು ಮಾತಾಡೋದೇ ಟೈಪ್ ಮಾಡ್ರಿ, ಊಟ ಮಾಡಕತ್ತೀಯ ಇಲ್ಲ ಅದನ್ನೇ ಟೈಪ್ ಮಾಡ್ಕೋರಿ, ಏನ್ ಬೇಕು ಎಲ್ಲಾನು ಕೂಡ ಪ್ರತಿದಿನ 2 ರಿಂದ 3 ಗಂಟೆಗಳ ಕಾಲ ನೀವು ಟೈಪ್ ಅನ್ನ ಒಂದು 3 ತಿಂಗಳ ಮಾಡಿದ್ರೆ ಸಾಕು, ಕಣ್ಣ ಮುಚ್ಚಿ ಕೀಬೋರ್ಡ್ ಒಳಗೆ ಟೈಪಿಂಗ್ ಗಳನ್ನ ನೀವು ಮಾಡಬಹುದು, ಗೊತ್ತಾಗ್ತದೆ. ಅಂದ್ರೆ ನಿಮ್ಮ ಬೆರಳುಗಳಿಗೆ ಆಟೋಮೆಟಿಕ್ ಆಗಿ ಗೊತ್ತಾಗ್ಬಿಡತ್ತೆ ಯಾವ ಬಟನ್ ಎಲ್ಲಿದೆ ಅನ್ನೋದು, ಗೊತ್ತಾಗ್ತದೆ. ಹಾಗಾಗಿ ನೀವು ಯಾವಾಗ ಹಾರ್ಡ್ ಪ್ರಾಕ್ಟೀಸ್ ಮಾಡ್ತಿರೋ, ಯಾವಾಗ ಫೋಟೋಶಾಪ್ ಒಳಗಡೆ ಎಲ್ಲಾ ಶಾರ್ಟ್ ಕಟ್ ಗಳನ್ನ ಉಪಯೋಗಿಸ್ಕೊಂಡು ನೀವು ಕೆಲಸ ಮಾಡ್ತಿರೋ, ಅವಾಗ್ಲೇ ಏನಾಗುತ್ತೆ ನಮ್ಗೆ ಸಂಪೂರ್ಣವಾದ ಒಂದು ನಾಲೆಜ್ ಬರುತ್ತೆ, ಸಂಪೂರ್ಣವಾಗಿ ನಾವು ಒಂದು ಫೋಟೋಶಾಪ್ ಸಾಫ್ಟ್ವೇರ್ ಅನ್ನ ಆಪರೇಟಿಂಗ್ ಮಾಡಬಹುದು, ಗೊತ್ತಾಗಿದೆ. ಈ ಶಾರ್ಟ್ ಕಟ್ ಕೀಗಳನ್ನ ಬರ್ಕೋರಿ, ಮತ್ತೆ ಕೆಲಸಗಳ ಒಂದು ಮಾಡುವುದನ್ನು ಕೂಡ ನೀವು ಪ್ರಾಕ್ಟೀಸ್ ಮಾಡಬೇಕು ಅಂದ್ರೆ ಗೊತ್ತಾಗುತ್ತೆ. ಮತ್ತೆ ಮುಂದಿನ ವಿಡಿಯೋದೊಳಗೆ ಏನ್ ಹೇಳ್ಕೊಡ್ತೀನಿ ಅಂದ್ರೆ, ಇವುಗಳನ್ನ ಬಳಸ್ಕೊಂಡು ಎಲ್ಲಾ ಶಾರ್ಟ್ ಕಟ್ ಕೀಗಳನ್ನ ಹೆಂಗ್ ಬಳಸಬೇಕು, ಮತ್ತೆ ಇವು ಯಾವಾಗ ಬಳಸಬೇಕನ್ನೋದು ಕೂಡ ಮುಂದಿನ ವಿಡಿಯೋದಲ್ಲಿ ಮಾಡಿ ನಿಮ್ಮ ಮುಂದೆ ತರ್ತಾ ಅನಿಸ್ತಾ ಇದ್ದಾರೆ. ದಯವಿಟ್ಟು ಈ ವಿಡಿಯೋದಲ್ಲಿ ಕೊಟ್ಟಿರುವಂತಹ ಮಾಹಿತಿ ನಿಮ್ಮ ಮನಸ್ಸಿಗೆ ನಿಮ್ಮ ಹೃದಯಕ್ಕೆ ತಟ್ಟಿ ತಪ್ಪ ಚಲೋ ಅನಿಸ್ಯಾದ ಅಂದ್ರೆ ಏನ್ ಮಾಡ್ರಿ, ಲೈಕ್ ಅನ್ನೋ ಬಟನ್ ಕಾಣಿಸ್ತದೆ, ಲೈಕ್ ಓತ್ರಿ. ಚಲೋ ಅನಿಸಿಲ್ಲ, ನಾ ಕೊಟ್ಟಿರುವಂತಹ ಮಾಹಿತಿ ಬಹಳ ಏನೋ ನಿಮಗೆ ಉಪಯೋಗಿ ಆಗಿಲ್ಲ ಅಂದ್ರೆ ತಲೆ ಕೆಡಿಸ್ಕೋಬೇಡ್ರಿ, ಡಿಸ್ಲೈಕ್ ಕೂಡ ಮಾಡಿದ್ರೆ ನನ್ಗೇನು ಬೇಜಾರಾಗಲ್ಲ, ಗೊತ್ತಾಗ್ತದೆ. ಹಾಗಾಗಿ ಮತ್ತೆ ಇನ್ನೊಂದು ವಿಷಯ ಏನಂದ್ರೆ, ಇವತ್ತೇ ನೀವು ಯೂಟ್ಯೂಬ್ ಒಳಗೆ ನಂದು ವಿಡಿಯೋ ನೋಡಕ್ ಹತ್ತೀರಂದ್ರೆ ಬಹಳ ಗುಡ್ ಲಕ್ ನಿಮ್ಗೆ, ಗೊತ್ತಾಗ್ತದೆ. ಹಂಗಾಗಿ ಉಚಿತವಾಗಿ ಕಂಪ್ಯೂಟರ್ ಶಿಕ್ಷಣ ಕೊಡುವಂತ ಒಂದು ಎಜುಕೇಶನ್ ಸಿಸ್ಟಮ್ ಯೂಟ್ಯೂಬ್ ಒಳಗೆ ಏನಾದ್ರು ಇತ್ತು ಅಂದ್ರೆ ಅದು ಗುರು ನಾನೆಕ್ಸ್ ಯೂಟ್ಯೂಬ್ ಚಾನಲ್ ಅಂತ ಕೂಡ ನೀವು ಹೇಳ್ಬಹುದು. ಯಾಕಂದ್ರೆ ನಾನು ಹೇಳಿದ್ರೆ ನನ್ನ ಚಾನಲ್ ಅನ್ನ ನಾನು ಉಳ್ಕೊಂಡ್ರಲ್ಲ, ನೀವು ಹೇಳಬೇಕಾಗ್ತದೆ. ಹಾಗಾಗಿ ಸಬ್ಸ್ಕ್ರೈಬ್ ಮಾಡ್ಕೋರಿ, ಬೇರೆಯವರಿಗೆ ಈ ವಿಡಿಯೋ ಲಿಂಕ್ ಅನ್ನ ಕಳಿಸೋ ಮುಖಾಂತರ ಎಲ್ಲರಿಗೂ ಸಬ್ಸ್ಕ್ರೈಬ್ ಆಗ್ರಿ ಅಂತ ಹೇಳ್ರಿ. ಎಲ್ಲಾ ತರದ ಹೆಚ್ಚಿನ ವಿಡಿಯೋಸ್ ಗಳನ್ನ ಮಾಡಿ ಯೂಟ್ಯೂಬ್ ಒಳಗೆ ಅಪ್ಲೋಡ್ ಮಾಡ್ತಿರ್ತೀನಿ. ಎಲ್ಲಾ ನಿಮ್ಮ ಸಹಕಾರದಿಂದ ಎಲ್ಲಾ ವಿಡಿಯೋಸ್ ಗಳನ್ನ ಇದೇ ರೀತಿಯಾಗಿ ನೋಡಿ ಕಂಪ್ಯೂಟರ್ ಶಿಕ್ಷಣ ಸಂಪೂರ್ಣವಾಗಿ ಕಲಿತಾರಿಸ್ತಾ ಇದ್ದಾರೆ. ಮತ್ತೆ ಶುಭ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ. ವಿಡಿಯೋ ನೋಡುವಂತ ಎಲ್ಲಾ ಆತ್ಮೀಯ ವೀಕ್ಷಕರಿಗೆ.